ಶೋಭಾ ಎಲ್ಲಿದ್ಯೆ? ಇದ್ಯಾಕಪ್ಪ ಯಾವತ್ತೂ ಇಲ್ಲ ನಮ್ಮಮ್ಮ ಹಿಂಗೆ ಬಡ್ಕತ್ತಾವಳೆ. ಅವ್ರ ಅಣ್ಣನ ಮನೆಗೆ ಏನಾಯ್ತೋ ಏನೋ, ಹಿಂಗೆ ಸಿಟ್ಟಾಗಿ ಬತ್ತಾವಳು ನಮ್ಮವ್ವ. ಲೇ ಎಲ್ಲಿದ್ಯೆ? ಬಾರೆ ಮನೆ ಹಾಳಿ. ಯಾಕವ್ವ ಏನಾಯ್ತು? ಅದ್ಯಾಕೆ ಹಂಗೆ ಕಿರಿಸ್ತಿದ್ಯಾ? ಮನೆ ಹಾಳಿನ ತಂದು ಯಾಕವ್ವ ಹಂಗಂತಿದ್ಯಾ? ನಾನೇನು ಮಾಡಿದೆ? ಕಾಲೇಜಾಗ ಏನೇ ಮಾಡ್ತಿದ್ಯಾ ನೀನು? ಏನು ಮಾಡಿದ್ನವ? ಯಾವನೇ ಅವನು? ಯಾವನ್ನ ಲವ್ ಮಾಡ್ತಿದ್ಯಂತ ನೀನು? ಯಾರೇ ಅದು? ಎಷ್ಟು ದಿನದಿಂದ ನಡೆಸ್ತಿದ್ಯಾ ನೀನು ಈ ಕಳ್ಳಾಟನೆಲ್ಲ? ಹೇಳಿದ್ರೆ ಸರಿ. ಇಲ್ಲ ಇಲ್ಲ ಕಣವ, ಹಂಗೆಲ್ಲ ಏನೂ ಇಲ್ಲ. ಯಾರವ ನಿಂಗೆ ಹೇಳಿದ್ದು? ಸುಳ್ಳು ಬಗ್ಳು ಬೇಡ, ಸಾಯಿಸ್ಬಿಡ್ತೀನಿ. ಹೇಳೆ. ಅಂಥದ್ದೆಲ್ಲ ಏನೂ ಇಲ್ಲ ಕಣವ. ಯಾರೋ ನಿಂಗೆ ಚಾಟಿ ಹೇಳೋರೆ. ನೀನು ಅವ್ರು ಇವ್ರ ಮಾತು ಕೇಳಬೇಡ ಕಣವ. ನನಗೆಲ್ಲ ಮಾಡ್ತೀನ ಹೇಳು. ಮುಚ್ಚೆ ಬಾಯಿ. ಯಾರ್ಯಾರೋ ಹೇಳಿದ್ರೆ ನಾನು ಕೇಳ್ತಿರ್ಲಿಲ್ಲ. ನನಗೆಲ್ಲ ಗೊತ್ತಾಗದೆ. ನಿಜ ಬೊಗಳಿದ್ರೆ ಸರಿ. ಗರ ಬಡ್ದೊಳಗೆ ನಿಂತಿದ್ಯಾ? ನನಗೆಲ್ಲ ಗೊತ್ತಾಗದೆ. ಬೊಗ್ಳೆ. ಹೇಳ್ತೀನಿ ಕಣವ, ಹೇಳ್ತೀನಿ. ಅವನು ನನ್ನ ಜೊತೆಗೆ ಕಾಲೇಜ್ನಾಗ ಓದ್ತಾವನೆ. ದಿನ ಬೈಕ್ನಾಗೆ ಬರ್ತಾನೆ ಕಾಲೇಜಿಗೆ. ಪಿರುತಿ ಮಾಡ್ತಿದ್ಯಾ ನೀನು? ಇಲ್ಲಪ್ಪ, ನಾನು ದಿನ ಕಾಲೇಜಿಂದ ಬರೋವಾಗ ಅವನ ಜೊತೆಗೆ ಬರ್ತೀನಿ. ಬಸ್ಗಳು ರಶ್ ಇರ್ತವೆ ಅಂತ. ಅದಕ್ಕೆ ಎಲ್ಲರೂ ಹಂಗೆ ಅನ್ಕೊಂಡವ್ರೇನೋ. ನನ್ನ ಹತ್ರ ಸುಳ್ಳು ಹೇಳ್ಬಿಡ ಕಣಮ್ಮಿ. ನಂಗೆಲ್ಲ ತಿಳಿದದೆ. ನಿಜ ಬೊಗಳು. ಆ ಹುಡ್ಗಂಗೆ ನಾನು ಅಂದ್ರೆ ಇಷ್ಟ ಕಣವ. ನಂಗೇನು ಇಷ್ಟ ಇಲ್ಲ. ಸುಮ್ಮನೆ ಗಾಡೀಲಿ ಓಡಾಡ್ತೀನಿ ಅಷ್ಟೇ. ಆ ಹುಡ್ಗನ ಜೊತೆ ಓಡಾಡ್ತೀನಿ, ಮದುವೆ ಆಗಕ್ಕಿಲ್ಲ. ಇವನು ಹೇಳ್ತಿದ್ಯೆ ಮನೆ ಹಾಳಿ. ಇವನು ಮಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ? ಸುಮ್ಮನೆ ಟೈಮ್ ಪಾಸ್ಗೆ ಅಷ್ಟೇ ಅಮ್ಮ. ನೀನು ಹೇಳಿರ್ಲಿಲ್ವೇ ಮಾವನ ವಿಚಾರದಾಗೆ? ಸುಮ್ಮನೆ ಮೊದಲು ಮದುವೆ ಆಗ್ಬಿಡು, ಆಮೇಲೆ ನೀನು ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡ್ಕೊತಾನೆ, ಪೇಟೆಗೆ ಬರ್ತಾನೆ ಅಂತ. ಹಂಗೆ ಇದೂ ಅಷ್ಟೇನೆ. ಸುಮ್ಮನೆ ಇಲ್ಲಿ ಬಸ್ ರಶ್ ಇರ್ತಾವಲ್ಲ, ಓಡಾಡೋಕೆ ಇರಲಿ ಅಂತ ಅವ್ನ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀನಿ. ಅದ್ರಾಗ ಏನೈತೆ? ಏನಮ್ಮಿ ನಿಮ್ಮವ್ವ ಹೇಳ್ಕೊಟ್ಲ ಹಂಗಂತ ನಿನಗೆ? ಅಜ್ಜಿ, ನನಗೆ ಹಳ್ಳಿಲಿರೋನು ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಬೆಂಗಳೂರು ಪೇಟೆಗಿರೋನೇ ಬೇಕು ಅಂತ ಹೇಳಿದ್ಕೆ ಅವ್ವ ಅರುಣ್ ಮಾವನ ಮದುವೆ ಆಗು, ಆಮೇಲೆ ನೀನು ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡ್ಕೊತಾನೆ, ಅವನೇ ಬರ್ತಾನೆ ಬೆಂಗಳೂರಿಗೆ ಅಂತ ಹೇಳಿದ್ಲು. ಅದು ಹಂಗಲ್ಲ ಕಣವ, ನಾನು ಹಂಗಂತ ಹೇಳಿರ್ಲಿಲ್ಲ. ಅಯ್ಯೋ ನಮ್ಮಿ ಲಕ್ಷ್ಮಿ, ನಾನು ನಿನ್ನ ತಾಯಿ. ನನಗೆ ಹಿಂಗೆ ಮೋಸ ಮಾಡಿಯಾ ನೀನು? ನನ್ನ ಮಗಳನ್ನ ಅರುಣಂಗೆ ಮದುವೆ ಮಾಡ್ಕೊ, ನಿನ್ನ ಜೊತೆ ಇರ್ತಾಳೆ, ಎಲ್ಲೂ ಹೋಗಲ್ಲ ಅಂದೆ. ಒಳೊಳಗೆ ಇಂಥದ್ದು ಹೇಳ್ಕೊಟ್ಟಿದ್ಯಲ್ಲ ನೀನು. ಮನೆ ಹಾಳಿ ನೀನು, ಮಗಳಲ್ಲ ನೀನು. ನಂಗೂ ಮೋಸ ಮಾಡಿ ಈ ಮಗಿಗೆ ಅಂತ ಬುದ್ಧಿ ಹೇಳ್ಕೊಟ್ಟಿದ್ಯಾ ನೋಡು. ಅದು ಹಂಗಲ್ಲ ಕಣವ. ಈ ಮನೆ ಹಾಳಿ ಮಾತು ಕೇಳ್ಬೇಡ. ಅವಳು ಸಿಗಾಕೊಂಡ್ಬಿಡ್ತಾಳೆ ಅಂದ್ಬಿಟ್ಟು ಈಗ ಏನೇನೋ ಒದ್ರತಾವಳೆ. ಸುಳ್ಳು ಹೇಳ್ತಾಳೆ ಕಣವ, ಅವಳ ಮಾತು ನಂಬೇಡ. ಯಾಕವ್ವ ಅವತ್ತು ನೀನು ಹೇಳ್ಕೊಡ್ಲಿಲ್ವಾ? ಈಗ ನಿನ್ನ ತಪ್ಪು ಮುಚ್ಚಾಕೊಳ್ಳೋಕ್ಕೆ ನನಗೆ ಹೇಳ್ತಾ ಇದೀಯ ನೀನು? ನಾನು ತಪ್ಪು ಮಾಡಿರ್ಬೋದು, ಹಾಗಂತ ನೀನು ಮಾಡಿಲ್ವೇ? ಒಪ್ಕೋ, ನಾನು ಒಪ್ಕೊಂಡೆ ತಾನೆ. ನೀನು ಏನು ಹೇಳ್ಬೇಡ ಕಣವ. ನಾನು ನಿನ್ನ ಮಾತು ಕಟ್ಕೊಂಡು ನನ್ನ ಮಗನ ಮನೆಗೆ ಬಿಟ್ಟು ಬಂದೆ. ನಿನ್ನ ಮಾತು ಕೇಳಿ ಬಂಗಾರದಂಥ ಸೊಸೆ ಮಗನಿಗೆ ಬೈದೆ. ಈಗ ಹೆಂಗೆ ಹೋಗ್ಲಿ, ಯಾವ ಮಕ ಇಟ್ಕೊಂಡು ಹೋಗ್ಲಿ? ಮಗಳು ಅಂತ ನೀನು ನಂಬ್ಕೊಂಡು ಬಂದಿದ್ದಕ್ಕೆ ಒಳ್ಳೆ ಕೆಲಸ ಮಾಡಿದೆ ಕಣಮ್ಮಿ ನೀನು. ಸರಿಯಾಗಿ ಬುದ್ಧಿ ಕಲಿಸ್ದೆ. ಎಲ್ಲ ಮಾತಾಡಿ ಎಲ್ಲ ಆದ್ಮ್ಯಾಕೆ ತಿರ್ಗಾ ನಾನು ಅಲ್ಲಿ ಹೆಂಗಮ್ಮಿ ಹೋಗ್ಲಿ? ನಂಗೆ ಮಗ ಇಟ್ಕೊಂಡು ಹೋಗೋಕ್ಕಾಯ್ತದ? ನಂಗೆ ಮರ್ಯಾದೆ ಇರ್ತದ ಹಂಗೆ ಹೋದ್ರೆ? ಹೇಳು, ಏನು ಕೆಲಸ ಮಾಡ್ತೀವಿ ಹೇಳು ನೀನು? ಅಯ್ಯೋ ಮನೆ ಹಾಳಿ, ನನಗೂ ನಮ್ಮ ಅವ್ವಂಗೂ ತಂದಿಗೆ ಬಿಟ್ಟಲ್ಲಿ. ಎಷ್ಟು ದಿವಸದಿಂದ ಕಾಯ್ಕೊಂಡಿದ್ದೆ ನೀನು ಹಿಂಗೆ ಮಾಡಬೇಕು ಅಂತ. ತೊಲಗಿ ಹೋಗಿ ಎಲ್ಲಗಾದ್ರು. ನೋಡ್ದಾ, ನಿನ್ನ ವಿಷಯ ಗೊತ್ತಾಗ್ತಿದ್ದಂಗೆ ಹೆಂಗೆ ಪ್ಲೇಟ್ ಚೇಂಜ್ ಮಾಡ್ತೀಯಾ? ಇರೋದಿದ್ದಂಗೆ ಹೇಳಿದ್ರೆ ಹಂಗೆ ಎದ್ದು ಬಂದು ಎದೆಗೆ ಹೋದ್ರಂತೆ. ಹೋಗಿ ನಾನು ಹೋಯ್ತೀನಿ, ಹೋಗಿ. ಅವ್ವ, ನಾನು ಹಂಗೆ ಏನು ಹೇಳಲಿಲ್ಲ ಕಣವ. ಸುಮ್ಕಿರವ, ಅವಳ ಮಾತು ನಂಬೇಡ. ಅವಳು ಸುಳ್ಳು ಹೇಳ್ತಾಳೆ ಕಣವ. ಸುಳ್ಳು ಹೇಳ ಮಗಿಗೆ ಏನಾಗಬೇಕಾಗತ್ತೆ ಬಿಡವ. ನಿಮ್ಮ ಅಣ್ಣ ಹೇಳ್ದ ನೀನು ಸರಿ ಇಲ್ಲ ಅಂತ. ನಾನು ಎತ್ಕೊಳ್ಳಲ್ವಾ, ನನ್ನ ಮಗಳು ನನಗೆ ಮೋಸ ಮಾಡ್ತಾಳ ಅಂತ ನಂಬ್ಕೊಂಡೆ. ಸರಿಯಾಗಿ ಮಾಡಿದೆ ಕಣ್ ಬಿಡವ ನೀನು. ಹಂಗಲ್ಲ ಮಾತಾಡ್ಬಿಡ ಕಣವು. ಆಯಿತು ಬಿಡವ, ಇನ್ನೇನು ಮಾಡ್ತಿ? ಎಲ್ಲ ಆಗೋದೆಲ್ಲ ಆಗೋಗ್ಲಿ. ಇನ್ನು ನಾನಂತೂ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಯಾವ ಮಕ್ಕ ಕೈಕೊಂಡು ಹೋಗ್ಲಿ? ಏನೂ ಮಾಡೋಕ್ಕಾಗಲ್ಲ. ನಿನ್ನ ನಂಬ್ಕೊಂಬಂದಿದ್ದ ತಪ್ಪಿಗೆ ಸಾಯ್ಬೇಕಷ್ಟೆ. ಥೂ, ಒಳ್ಳೆ ಗ್ರಾಚಾರಕ್ಕೆ ಬಂತಲ್ಲ. ಹೆಂಗೋ ನಮ್ಮ ಅಮ್ಮನ ಇಟ್ಕೊಂಡು ಆಟ ಆಡ್ತಿದ್ದೆ. ಇವಳೊಬ್ಳು ಎಲ್ಲ ಬಾಯಿ ಬಿಟ್ಬಿಟ್ಟು ಹಾಳು ಮಾಡಿಬಿಟ್ಲು. ಈಗ ಏನಪ್ಪ ಮಾಡೋದು? ನಮ್ಮ ಅವ್ವನಿಗೂ ಎಲ್ಲ ವಿಷಯ ಗೊತ್ತಾಗೋಯ್ತು. ಇನ್ನು ನಾನು ಹೇಳಿದ ಮಾತು ಕೇಳ್ತಾಳ ನಮ್ಮವ್ವ. ಈಗೇನೋ ಹಿಂಗವಳೆ.
ಆಮೇಲೆ ಮಗನ ಮನೆಗೆ ಹೋಯ್ತೀನಿ ಅಂತ ಹೊರಟ್ಬಿಟ್ರೆ ಏನು ಮಾಡೋದು? ಏನು ಮಾಡೋದು ಅಂತ ನಾನು ಯಾಕೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳಿ. ಇನ್ನು ನಮ್ಮ ಅಮ್ಮನಿಂದ ಕೈಲಿ ಏನೂ ಆಗಲ್ಲ, ಅದಂತೂ ಗೊತ್ತಾಗೋಯ್ತು. ಇವಳು ಬೇರೆ ಹಿಂಗೆ ಮಾಡ್ಕೊಂಡವಳೆ, ಮೊದಲೇ ಒಪ್ಕೊಂಡಿರಲಿಲ್ಲ ವರುಣ. ಇನ್ನು ಈ ವಿಷಯನೆಲ್ಲ ಗೊತ್ತಾದರೆ ಎಲ್ಲಿ ಮದುವೆ ಆಯ್ತಾನೆ? ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮ ಹೋಯ್ತೀನಿ ಅಂದರೆ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಅಷ್ಟೇ. ನಮಸ್ಕಾರ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.